ಗಿಡದ ನಡುವಿನಿಂದ ಕವಲೊಡೆದ ಭಾರೀ ಕಾಂಡ. ಆ ಕವಲೊಡೆದ ಕಾಂಡದಲ್ಲಿ ಗೊಂಚಲಾಗಿ ಅರಳಿದ ಹಳದಿ ಹಸಿರು ಮಿಶ್ರಿತ ಹೂಗಳ ಸೊಬಗು. ಕೆಳಮುಖವಾಗಿ ನೇತಾಡುವ ಬುಡದಲ್ಲಿ ಪರಸ್ಪರ ಕೂಡಿಕೊಂಡಿರುವ ತಲಾ 6 ದಳಗಳ ಸುಂದರ ಪುಷ್ಪಗಳು. 6 ಕೇಸರಿಗಳಿಂದ ಕೂಡಿದ ಹಳದಿ ಬಣ್ಣದ ಪರಾಗಕೋಶ ಹೊಂದಿರುವ ತೀವ್ರವಾದ ಸುವಾಸನೆಯ ಹೂಗಳು. ಇಷ್ಟೆಲ್ಲ ಸೌಂದರ್ಯ ಬೀರುವ ಈ ವಿದೇಶಿ ಕತ್ತಾಳೆ ಗಿಡ ತನ್ನ ಆಯುಷ್ಯದಲ್ಲಿ ಒಮ್ಮೆ ಮಾತ್ರ ಹೂ ಬಿಡುತ್ತದೆ. ಹಾಗೆ ಹೂ ಬಿಟ್ಟ ಒಂದೇ ವರ್ಷಕ್ಕೆ ಸತ್ತು ಹೋಗುತ್ತದೆ. ಕುಂಬೂರಿನ ನಿವಾಸಿ ಕಾಫಿ ಬೆಳೆಗಾರ ಬಿಡಿ ಮಂಜುನಾಥ್ ಅವರ ಮನೆಯ ಆವರಣದಲ್ಲಿ ಕಂಡುಬಂದ ಈ ಕತ್ತಾಳೆ ಗಿಡದ ಮೂಲ ಬ್ರೆಜಿಲ್. ಈ ಗಿಡದಿಂದ ಸಿಗುವ ನಾರಿಗಾಗಿ 1875ರಿಂದ ಕಮರ್ಷಿಯಲ್ ಉದ್ದೇಶದಿಂದ ಕತ್ತಾಳೆ ಬೆಳೆಯಲಾಯಿತು. 18ನೇ ಶತಮಾನದ ಅಂತ್ಯದಲ್ಲಿ ಈ ಸಸ್ಯವನ್ನು ಮಾರಿಷಸ್ಗೆ ಪರಿಚಯಿಸಲಾಯಿತು. 19ನೇ ಶತಮಾನದ ಅಂತ್ಯದ ವೇಳೆಗೆ ಪೂರ್ವ ಆಫ್ರಿಕಾ, ಶ್ರೀಲಂಕಾ ಹಾಗೂ ಸೇಂಟ್ ಹೆಲೆನಗಳಲ್ಲಿ ಇದರ ಕೃಷಿ ಆರಂಭವಾಯಿತು. ನಮ್ಮಲ್ಲಿ ಭೂತಾಳೆ ಅಥವಾ ಕತ್ತಾಳೆ ಗಿಡದಂತೆ ಇದನ್ನು ನಾರು ಮತ್ತು ಜವಳಿ ಉತ್ಪನ್ನಕ್ಕಾಗಿ ಹಾಗೂ ಅಲಂಕಾರಿಕ ಗಿಡವಾಗಿಯೂ ಬಳಸುತ್ತಾರೆ. ಇದು ಮನೆಗೆ ಅಲಂಕಾರಕ್ಕೆ ನೆಟ್ಟಿರುವಂಥ ಗಿಡ. ಇದು ಕುಶಾಲನಗರದಲ್ಲಿ ನರ್ಸರಿಯಿಂದ ತಂದಿರುವಂಥದ್ದು. ಇದು ಮೊದಲನೇ ಗಿಡ ನಾವು ತಂದಾಗ ಅಲಂಕಾರಕ್ಕೆ ಅಂತ ತಂದು ನೆಟ್ಟು ಇದೇ ಥರ ಹೂ ಬಿಡ್ತು. ಇದು ಹೂ ಬಿಟ್ಟ ನಂತರ ಅದು ಮತ್ತೆ ಬದುಕೋದಿಲ್ಲ. ಅದರ ಕೆಳಗಿನ ಎಲೆಗಳೆಲ್ಲ ಈಗಲೇ ಕೆಂಪಾಗ್ತಾ ಇದೆ. ಅದು ನಂತರ ಅದರ ಜೀವನ ಮುಗೀತು, ಅದರದ್ದೊಂದು ಆಯುಸ್ಸು ಮುಗೀತು. ಅದರ ನಂತರ ಅದರಲ್ಲಿ ಬೀಳ್ತಾ ಇರುವಂಥ ಹೂವು ಮತ್ತು ಬೀಜ ಏನಿದೆ ಅದರಲ್ಲಿ ಗಿಡ ಹುಟ್ಟುತ್ತದೆ. ಅದೇ ಥರ ಅದರಿಂದ ಹುಟ್ಟಿದಂಥ ಗಿಡಗಳನ್ನೇ ನಾವು ಈಗ ತುಂಬ ಕಡೆ ನೆಟ್ಟಿದ್ದೇವೆ, ನಮ್ಮ ಮನೆಯಲ್ಲಿ, ನಮ್ಮ ತೋಟದಲ್ಲಿ ಎಲ್ಲ. ಹಾಗೆ ಇದರಲ್ಲಿ ಸಾವಿರಾರು ಗಿಡಗಳನ್ನೇ ಬೆಳಿಬೋದು. ಹಾಗೆ ಎರಡನೇ ಗಿಡವು ಕೂಡ ಅದಕ್ಕೆ ಒಂದು 8-10 ವರ್ಷಗಳ ಕಳೆದ ನಂತರ ಅದಕ್ಕೆ ವಯಸ್ಸಾದಾಗ ಪುನಃ ಇದೇ ಥರ ಹೂ ಬಿಟ್ಟು ಅದರದ್ದು ಆಯುಸ್ಸು ಮುಗೀತದೆ. ಅದೇ ಥರ ಎರಡನೇ ಗಿಡದಲ್ಲಿ ಬಂದಂಥ ಹೂನಲ್ಲಿ ಅಥವಾ ಅದರದ ಬೀಜದಿಂದ ಮಾಡಿದಂಥ ಇದು 3ನೇ ಗಿಡ. ಇದಕ್ಕೆ ಪೋಷಣೆಗೆ ಏನಾದರೂ ಗೊಬ್ಬರ ಇದಕ್ಕೆ ಏನು ಪೋಷಣೆ ಬೇಕಾಗಿಲ್ಲ. ಇದಕ್ಕೆ ತುಂಬ ಡ್ರೈ ಅಥವಾ ಒಣ ಮಣ್ಣು ಬೇಕು. ಶೀತ ಇರುವ ಜಾಗದಲ್ಲಿ ಚೆನ್ನಾಗಿ ಬೆಳೆಯೋದಿಲ್ಲ. ಇದಕ್ಕೇನು ಜಾಸ್ತಿ ಪೋಷಣೆ ಏನು ಬೇಕಾಗೋದಿಲ್ಲ. ಪ್ರತಿ ವರ್ಷ ಬರೋದಿಲ್ಲ. ಅದು ಜೀವನದಲ್ಲಿ ಒಂದೇ ಸರಿ ಹೂ ಬಿಡೋದು. ಅದು ಹೀಗೇ ಇರ್ತದೆ. ಅದರ ಹೂವು ಮತ್ತು ಅದರ ಮಧ್ಯದ ಒಂದು ಭಾಗ ಏನು ಹೂವಿನ ಭಾಗ ಬಂದಿದೆ ಅದು ಒಂದು ಸರಿ ಬೆಳೆದ ನಂತರ ಅದರ ಆಯುಷ್ ಮುಗೀತು ಅಂತ ಅರ್ಥ. ಮಾರಿಷಸ್ ಹ್ಯಾಂಪ್ ಎನ್ನಲಾಗುವ ಈ ವಿದೇಶಿ ಕತ್ತಾಳೆ ಅತ್ಯಲ್ಪ ನೀರಿನಿಂದಲೇ ಬೆಳೆಯುತ್ತದೆ. ಈ ಆಕರ್ಷಕ ಗಿಡ ಇಂದು ಕೊಡಗಿನ ಉದ್ಯಾನವನಗಳು, ಹೋಮ್ಸ್ಟೇ, ರೆಸಾರ್ಟ್ ಮತ್ತು ಮನೆಗಳ ಆವರಣದಲ್ಲೂ ಕಂಡುಬರುತ್ತದೆ. ಚಿತ್ತಾರಕ್ಕಾಗಿ ವಿಶ್ವ ಕುಂಬೂರು, ಮಾದಾಪುರ.